ಉದ್ಘಾಟನೆಗೊಂಡಿದೆ. ಯಾವುದೇ ಕಾರ್ಯಕ್ರಮ ಮಾಡಬೇಕಾದರೂ ನಮಗೆ ಸ್ಥಳದ ಕೊರತೆ ಇರಬಾರದು. ಈ ಒಂದು ನಿಟ್ಟಿನಲ್ಲಿ ಇವತ್ತು ಸಭಾಭವನ ಒಳ್ಳೆಯ ರೀತಿಯಲ್ಲಿ ಆಗಿದೆ. ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದರೂ ಸಭಾಭವನದ ಅಗತ್ಯತೆ ತುಂಬಾ ಇದೆ. ಸಮುದಾಯದಲ್ಲಿರುವ ಕಟ್ಟಕಡೆಯ ಜನತೆಗೂ ಕೂಡ ಯಾವುದೇ ಒಂದು ಸೌಲಭ್ಯವನ್ನು ಒದಗಿಸಿಕೊಡಬೇಕಾದರೆ ಅದು ಗ್ರಾಮ ಪಂಚಾಯತ್. ಈವಾಗಲೇ ಹೇಳಿದರು ಕೋಟ ಶ್ರೀನಿವಾಸ ಪೂಜಾರಿ ಅವರು, ಗ್ರಾಮ ಪಂಚಾಯತ್ ಒಂದು ಸರ್ಕಾರಿ ಇದ್ದಾಗೆ ಅಂಥೇಳಿ. ಯಾವುದೇ ಒಂದು ಸವಲತ್ತುಗಳನ್ನು ತಗೊಳ್ಬೇಕಾದರೂ ಜನರಿಗೆ ನೇರವಾಗಿ ಸಿಗುವಂಥವರು ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಪಿ ಡಿ ಒಗಳಾಗಿರ್ಬೋದು. ಸಮುದಾಯದ ಜನರೊಟ್ಟಿಗೆ ಒಳ್ಳೆಯ ಬಾಂಧವ್ಯತೆಯಿಂದ ಸೌಮ್ಯತೆಯಿಂದ ವರ್ತಿಸಿದರೆ ಮಾತ್ರ ಆ ಒಂದು ಜನರ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರ ಪಿ ಡಿ ಒಗಳ ಒಂದು ಸೌಮ್ಯತೆ ಬೆಂಬಲ ಕೂಡ ಒಟ್ಟಿಗೆ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಸರ್ಕಾರದಿಂದ ಇವಾಗ ಹಲವಾರು ಸವಲತ್ತುಗಳು ಜನರಿಗೆ ಒದಗಿ ಬರ್ತಾ ಇದೆ. ಇದನ್ನು ನೇರವಾಗಿ ಜನರಿಗೆ ಕೊಡುವಂಥವರು ಗ್ರಾಮ ಪಂಚಾಯತ್ನವರು. ಇವಾಗ ಕೇಂದ್ರ ಸರ್ಕಾರದಿಂದ ಯಾವುದೇ ಅನುದಾನ ಇದ್ದರೂ ಕೂಡ ನೇರವಾಗಿ ಅದು ಗ್ರಾಮ ಪಂಚಾಯತಿಗೆ ಬರ್ತಾ ಇದೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಸಮುದಾಯದ ಗ್ರಾಮ ಪಂಚಾಯತಿನ ಎಲ್ಲ ವಾರ್ಡ್ಗಳಿಗೆ ಹಂಚಿ ಈ ಒಂದು ಕೆಲಸ ಕಾರ್ಯಗಳನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿಸುವಂಥ ಜವಾಬ್ದಾರಿಯುತ ಕೆಲಸ ಗ್ರಾಮ ಪಂಚಾಯತ್ನದು. ಅದೇ ರೀತಿ ಈವಾಗಲೇ ಆಹಾರ ಮತ್ತು ನಾಗರಿಕ ಸಚಿವರು ಇವಾಗಲೇ ಹೇಳಿದರು ರೇಷನ್ ಕಾರ್ಡ್ನ ಬಗ್ಗೆ. ಒಂದು ಎರಡು ಮೂರು ದಿನದ ಹಿಂದೆ ನಾನು ಮೂಡಬಿದ್ರೆ ಈ ಒಂದು ಪಟ್ಟಣದ ವ್ಯಾಪ್ತಿಗೆ ಹೋಗಿದ್ದೆ. ಅಲ್ಲಿನ ಜನರ ಒಂದೇ ಒಂದು ಬೇಡಿಕೆ, ನಮಗೆ ಸರಿಯಾದ ರೀತಿಯಲ್ಲಿ ರೇಷನ್ ಸಿಗ್ತಾ ಇಲ್ಲ, ಇವಾಗ ಅಕ್ಕಿ ಮಾತ್ರ ಸಿಗ್ತಾ ಉಂಟು. ಆ ಒಂದು ಅಕ್ಕಿಗೆ ಅಕ್ಕಿ ತಗೊಳ್ಳಿಕ್ಕೆ ಹೋಗಬೇಕಾದ್ರೂ ತಿಂಗಳಲ್ಲಿ ಎರಡು ಮೂರು ಬಾರಿ ಹೋಗಬೇಕು, ಯಾವುದೇ ಒಂದು ಸರಿಯಾದ ರೇಷನ್ನ ಅಕ್ಕಿ ಆಗಿರ್ಬೋದು, ಬೇರೆ ಬೇರೆ ಧಾನ್ಯ ಎಣ್ಣೆ ಆಗಿರ್ಬೋದು, ಯಾವುದು ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ. ನಾನು ಈವಾಗಲೇ ಅವರು ಸಚಿವರು ಇದ್ದಾಗಲೇ ಒಂದು ಹೇಳಬೇಕಂತ ಎಣಿಸಿದ್ದೆ. ಈ ಒಂದು ಜನರಿಗೆ ಸಿಗುವಂಥ, ಅದು ಕೂಡ ಅಂತ್ಯೋದಯ ಬಿ ಪಿ ಎಲ್ ಕಾರ್ಡ್ನವರಿಗೆ ಸಿಗುವಂಥ ಈ ಸೌಲಭ್ಯ, ಇದನ್ನು ಒಳ್ಳೆಯ ರೀತಿಯಲ್ಲಿ ನೇರವಾಗಿ ಜನರಿಗೆ ಸಿಗುವ ಹಾಗೆ ಮಾಡಬೇಕು. ಅದು ಕೂಡ ಕೂಲಿ ಕೆಲಸ ಮಾಡುವವರು ಈ ಒಂದು ಅಕ್ಕಿಗೆ ಅಥವಾ ಬೇರೆ ಬೇರೆ ಈ ಒಂದು ರೇಷನ್ನ ಸೌಲಭ್ಯಕ್ಕೆ ಇವರು ತಿಂಗಳಲ್ಲಿ ಎರಡು ಮೂರು ನಾಲ್ಕು ಬಾರಿ ಹೋದರೆ ಅವರ ಕೂಲಿ ಕೆಲಸ ಮಾಡಲಿಕ್ಕೆ ಸಾಧ್ಯನಾ? ಈ ಒಂದು ನಿಟ್ಟಿನಲ್ಲಿ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ನಾವು ನಿಂತ್ಕೊಂಡು ಭಾಷಣದಲ್ಲಿ ಅದು ಕೊಡ್ತೇವೆ ಇದು ಕೊಡ್ತೇವೆ ಅಂತ ಹೇಳಿದರೆ ಸಾಕಾಗಲ್ಲ. ಅದು ನೇರವಾಗಿ ಜನರಿಗೆ ಎಷ್ಟರ ಮಟ್ಟಿಗೆ ಸಿಗುತ್ತೆ ಅಂತ ಹೇಳಿ ಅದನ್ನು ನಾವು ಮುಂದೆ ನೋಡಬೇಕು. ಈ ಒಂದು ಕೆಲಸ ಕಾರ್ಯಗಳು ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಜನರ ಸ್ಪಂದನೆ ಯಾವುದು ಉಂಟು ಅದು ಒಳ್ಳೆಯ ರೀತಿಯಲ್ಲಿ ಆಗಬೇಕು. ನಾವು ಕೂಡ ಜನರಿಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಕೊಟ್ಟರೆ ಮಾತ್ರ ಜನರಿಗೆ ಸರ್ಕಾರದಿಂದ ಸಿಗುವ ಒಳ್ಳೆಯ ಸೌಲಭ್ಯಗಳು ಸಿಗಲಿಕ್ಕೆ ಸಾಧ್ಯ. ಮುಂದಿನ ದಿನದಲ್ಲಿ ಯಾವುದೇ ಒಂದು ಸವಲತ್ತುಗಳು ಕಟ್ಟ ಕಡೆಯ ಜನರಿಗೆ ಸಿಗುವಂಥ ಸೌಲಭ್ಯಗಳು ಇದು ನೇರವಾಗಿ ಜನರಿಗೆ ಸಿಗಲಿ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.